ವೀಕ್ಷಕರೇ, ಇದರ ಜೊತೆಗೆ ಇತ್ತ ಬೈ ಎಲೆಕ್ಷನ್ ಬಂದಿದ್ದಕ್ಕೆ ಒಳಗೊಳಗೆ ಖುಷಿಗೊಂಡಿರುವಂತಹ ಕೈ ನಾಯಕರು ಯಾವುದೇ ತಲೆನೋವಿಲ್ಲದೆ ಸಂಭಾವ್ಯರ ಪಟ್ಟಿಯನ್ನು ರೆಡಿ ಮಾಡಿದ್ದಾರೆ. ನಾಳೆ ಮತ್ತೊಂದು ಸುತ್ತಿನ ಸಭೆ ಕೂಡ ನಡೆಸಲಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಹಾಗಾದರೆ ಅವರ ಸ್ಟ್ರೆಂತ್ ಏನು, ಯಾಕಷ್ಟು ನಿರಾಳರಾಗಿ ಅವರು ಸಭೆ ನಡೆಸಲಿಕ್ಕೆ ಸಾಧ್ಯವಾಗ್ತಾ ಇದೆ, ಪಟ್ಟಿ ಫೈನಲ್ ಮಾಡೋಕ್ಕೆ ಅನುಕೂಲವಾಗ್ತಾ ಇದೆ, ಬನ್ನಿ ನೋಡೋಣ. ಎಲೆಕ್ಷನ್ ಗೆಲ್ಲೋಕೆ ರಾಜ್ಯ ಕಾಂಗ್ರೆಸ್ ರಣತಂತ್ರ, ಅಳದು ತೂಗಿ ನೋಡಿ ಪಟ್ಟಿ ರೆಡಿ ಮಾಡಿದ ಕೈ ನಾಯಕರು. ಪಕ್ಷಕ್ಕೆ ಕೈಕೊಟ್ಟು ಕಮಲ ಹಿಡಿಯಲು ಮುಂದಾಗಿರುವ ಅನರ್ಹ ಶಾಸಕರ ಕ್ಷೇತ್ರಗಳನ್ನ ಗೆಲ್ಲೋಕೆ ಕೈ ನಾಯಕರು ಭರ್ಜರಿ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಕಳೆದ ಎರಡು ದಿನಗಳಿಂದ ಮೇಲಿಂದ ಮೇಲೆ ಎಲ್ಲಾ 15 ಕ್ಷೇತ್ರಗಳ ಮುಖಂಡರ ಸಭೆ ನಡೆಸಿ ಸಂಭಾವ್ಯ ಅಭ್ಯರ್ಥಿಗಳ ಪಟ್ಟಿಯನ್ನ ತಯಾರಿಸಿದ್ದಾರೆ. ಇಂದು ರಾತ್ರಿ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ವೇಣುಗೋಪಾಲ್ ಬೆಂಗಳೂರಿಗೆ ಆಗಮಿಸಲಿದ್ದು ಹಿರಿಯರ ಜೊತೆ ಮತ್ತೊಂದು ಸುತ್ತಿನ ಮಾತುಕತೆ ನಡೆಸಲಿದ್ದಾರೆ. ಅಲ್ಲದೆ ನಾಳೆ ಖಾಸಗಿ ಹೋಟೆಲ್ನಲ್ಲಿ ಚುನಾವಣಾ ಸಮಿತಿ ಸಭೆ ಕರೆದಿದ್ದು ಅಲ್ಲಿ ಫೈನಲ್ ಮಾಡಿ ಪಟ್ಟಿಯನ್ನ ಹೈಕಮಾಂಡ್ಗೆ ರವಾನಿಸಲಿದ್ದಾರೆ. ಇವತ್ತೆಲ್ಲ ನಾವು ಸ್ವಲ್ಪ ಎಲ್ಲ ಚರ್ಚೆಗಳು ಇಟ್ಕೊಂಡಿದ್ದೇವೆ. ನಾಳೆ ಬೆಳಗ್ಗೆ ಚುನಾವಣೆ ನಮ್ಮ ಸಮಿತಿ ಮೀಟಿಂಗ್ ಇರ್ತದೆ. ನಾಳೆ ಬೆಳಗ್ಗೆ ಜನರಲ್ ಸೆಕ್ರೆಟರಿ ವೇಣುಗೋಪಾಲ್ ಅವರು ಬರ್ತಾರೆ. ನಾವೆಲ್ಲ ನಾಳೆ ಬೆಳಗ್ಗೆ ಕೂತ್ಕೊಂಡು ನಾಳೆಗೆ ಅಂತಿಮ ಮಾಡ್ತೀವಿ. ನೋಡಿ, ನಾವು ಇವತ್ತು ನಮ್ಮ ಎರಡು ಮಾನದಂಡ ಇಟ್ಕೊಂಡಿದ್ದೇವೆ. ಯಾರು ಪಕ್ಷಕ್ಕೆ ನಿಷ್ಠೆಯಿಂದ ಇರತಕ್ಕಂಥವ್ರಿಗೆ ಟಿಕೆಟ್ಗಳು ಕೊಡಬೇಕು, ಮತ್ತು ಸ್ಥಳೀಯವಾಗಿ ಅವರಿಗೆ ಒಳ್ಳೆಯ ಹೆಸರು ಇರಬೇಕು. ಇಂದು ನಡೆದ ಮಾಜಿ ಸಿಎಂ ಸಿದ್ದರಾಮಯ್ಯ ನೇತೃತ್ವದ ಸಭೆಯಲ್ಲಿ ಜಿಲ್ಲಾ ಮುಖಂಡರ ಅಭಿಪ್ರಾಯವನ್ನ ಆಲಿಸಲಾಗಿದೆ. ಒಂದೊಂದು ಕ್ಷೇತ್ರಕ್ಕೆ 2-3 ಸಂಭಾವ್ಯ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಲಾಗಿದೆ. ಅದರಲ್ಲಿ ಅಂತಿಮವಾಗಿ 2 ಹೆಸರನ್ನ ಹೈಕಮಾಂಡ್ಗೆ ಕಳಿಸಲು ನಿರ್ಧರಿಸಲಾಗಿದೆ. ಆದರೆ ಅಂತಿಮವಾಗಿ ಕಣಕ್ಕಿಳಿಯುವ ಸಂಭಾವ್ಯರ ಲಿಸ್ಟ್ TV5ಗೆ ಲಭ್ಯವಾಗಿದೆ. ಬೈ ಎಲೆಕ್ಷನ್ ಗೆಲ್ಲೋ ಕಾಂಗ್ರೆಸ್ ಕದನ ಕಲಿಗಳು ಯಾರು? ಗೋಕಾಕಿಂದ ಲಖನ್ ಜಾರಕಿಹೊಳಿ, ಕಾಗವಾಡ ಪ್ರಕಾಶ್ ಹುಕ್ಕೇರಿ, ಹೊಸಕೋಟೆ ಪದ್ಮಾವತಿ ಸುರೇಶ್, ಮಹಾಲಕ್ಷ್ಮೀಲೇವ್ ಶಿವರಾಜ್, ಶಿವಾಜಿನಗರ ರಿಜ್ವಾನ್ ಹರ್ಷದ್, ರಾಣೆಬೆನ್ನೂರು ಕೆಬಿ ಕೋಳಿವಾಡ, KRಪೇಟೆ ಕೆಬಿ ಚಂದ್ರಶೇಖರ್, ಹುಣಸೂರು HP ಮಂಜುನಾಥ್, ಚಿಕ್ಕಬಳ್ಳಾಪುರ ಯಲವಳ್ಳಿ ರಮೇಶ್, KRಪುರಂ MLC ನಾರಾಯಣಸ್ವಾಮಿ, ಯಶವಂತಪುರ ಎಂ ರಾಜಕುಮಾರ್ ಅಥವಾ ಸದಾನಂದ, ಹಿರೇಕೆರೂರು BN ಬನ್ನಿಕೋಡ್ ಅಥವಾ SK ಕರಿಯಣ್ಣ, ಹೊಸಪೇಟೆ ಸಂತೋಷ್ ಲಾರ್ಡ್ ಅಥವಾ ಸೂರ್ಯನಾರಾಯಣ ರೆಡ್ಡಿ, ಯಲ್ಲಾಪುರದಿಂದ ಪ್ರಶಾಂತ್ ದೇಶಪಾಂಡೆ ಅಥವಾ ಭೀಮಣ್ಣ ನಾಯಕ್, ಅಥಣಿಯಿಂದ AB ಪಾಟೀಲ್. ಒಟ್ಟಿನಲ್ಲಿ ಬಹುತೇಕ ಹಲವು ಕ್ಷೇತ್ರಗಳಿಗೆ ಒಬ್ಬೊಬ್ಬ ಅಭ್ಯರ್ಥಿಯನ್ನೇ ಆಯ್ಕೆ ಮಾಡಲಾಗಿದೆ. 3-4 ಕ್ಷೇತ್ರಗಳಿಗೆ 2 ಅಭ್ಯರ್ಥಿಗಳನ್ನ ಹುಡುಕಲಾಗಿದೆ. ಆದ್ರೆ ಒಂದು ವೇಳೆ ಹೈಕಮಾಂಡ್ ಪಟ್ಟಿಯನ್ನ ಒಪ್ಪದಿದ್ದರೆ ಕೆಲವೊಂದು ಕ್ಷೇತ್ರಗಳ ಅಭ್ಯರ್ಥಿಗಳನ್ನ ಮತ್ತೆ ಆಯ್ಕೆ ಮಾಡಬೇಕಿದೆ. ಶಿವಕುಮಾರ್ ಜೋಹಳಿ, ಪೊಲಿಟಿಕಲ್ ಬ್ಯೂರೋ, TV5 ಬೆಂಗಳೂರು.